ಸಾರಿ ಗಾಯ್ಸ್, ಕಾಪಿರೈಟ್ ಪ್ರಾಬ್ಲಮ್ ಆಗಿದ್ದರಿಂದ ನಂದು ವಿಡಿಯೋ ಡಿಲೀಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಿದು ವಿಡಿಯೋ ಸ್ಟಾರ್ಟಿಂಗಲ್ಲೇ ಒಂದು ಸುಮ್ಮನೆ ಯಾವುದೋ ಪಾಂಡ್ ತೋರಿಸ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಡೆಫಿನೆಟ್ಲಿ ನಾಟ್. ಇದು ಒಂದು ಯುನೀಕ್ ಪ್ಲೇಸ್. ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿರೋ ನೀರು 2 ಡೈರೆಕ್ಷನಲ್ಲಿ ಫ್ಲೋ ಆಗುತ್ತೆ. ಸೊ ಒಂದು ಟುವರ್ಡ್ಸ್ ಅರೇಬಿಯನ್ ಸಿ, ಇನ್ನು ಒಂದು ಟುವರ್ಡ್ಸ್ ಬೇ ಆಫ್ ಬೆಂಗಾಲ್. ಸೊ ದಿಸ್ ಇಸ್ ದ ಯುನೀಕ್ನೆಸ್ ಆಫ್ ದಿಸ್ ಪ್ಲೇಸ್. ಆ್ಯಂಡ್ ಇದು ನೀವು ಬಿಸ್ಲೆ ಘಾಟಿಗೆ ಹೋಗ್ತಾ ಆನ್ ದ ವೇಯಲ್ಲಿ ಸಿಗುತ್ತೆ. ಈಗ ನಾವು ನೆಕ್ಸ್ಟ್ ಪಾಯಿಂಟ್ ಹೋಗ್ತಾ ಇರೋದು ಬಿಸ್ಲೆ ವೇವ್ ಪಾಯಿಂಟ್. ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಗೆ ಜಸ್ಟ್ 20 ಕಿಲೋಮೀಟರ್ಸ್ ಇದೆ. ಬಟ್ ವಿ ಹ್ಯಾವ್ ಪ್ಲ್ಯಾನ್ ಟು ಕವ ಕುಕ್ಕೆ ಸುಬ್ರಹ್ಮಣ್ಯ ಥ್ರೂ ವಿಸ್ಟಾ ಡೋಮ್ ಟ್ರೈನ್. ಸೊ ನಾವು ಆ ಪಾಯಿಂಟ್ನ ಟಚ್ ಮಾಡ್ತಿಲ್ಲ. ಜಸ್ಟ್ ಈಗ ಬಿಸ್ಲೆ ಘಾಟಿಗೆ ಹೋಗಿ ಇಲ್ಲಿಂದ ನೆಕ್ಸ್ಟ್ ನಾವು ಗ್ರೀನ್ ಟ್ರ್ಯಾಕ್ ರೂಟಿಗೆ ಹೋಗ್ತೀವಿ. ಸೊ ದಿಸ್ ಇಸ್ ಹೌ ಇಟ್ ಗೋಸ್. ಇಲ್ಲಿ ಜಸ್ಟ್ ಏನಿಲ್ಲ, ವೇವ್ ಪಾಯಿಂಟ್ ಇದೆ. ಆ್ಯಂಡ್ ಇಫ್ ಇಟ್ಸ್ ನಾಟ್ ಕ್ಲೌಡಿ, ರೇನ್ ಬರ್ತಾ ಇಲ್ಲ ಅಂದರೆ ದ ವೇವ್ ಪಾಯಿಂಟ್ ವಿಲ್ ಬಿ ಅಮೇಝಿಂಗ್ ಆ್ಯಂಡ್ ಬ್ಯೂಟಿಫುಲ್. ಸೊ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ನಾವಿಲ್ಲಿ ರೀಚ್ ಆದಾಗ ತುಂಬ ಬಿಸಿಲೇ ಇತ್ತು. ಬಟ್ ಬರ್ತಾ ಬರ್ತಾ ಕ್ಲೌಡಿ ಆಗಿ ನಾವಿನ್ನೇನು ವಾಪಸ್ ಹೊರಡಬೇಕು ಅನ್ನೋಷ್ಟೊತ್ತಲ್ಲಿ ಫುಲ್ ಕ್ಲೌಡ್ಸ್ ಕವರ್ ಆಗಿತ್ತು. ನಾನು ಅದ್ರ ಕ್ಲಿಪ್ಪಿಂಗ್ಸ್ ಕೂಡ ಹಾಕಿರ್ತೀನಿ, ನೋಡಿ ನೆಕ್ಸ್ಟ್ ಎಂಜಾಯ್ ಮಾಡಿ. ಸಣ್ಣ ಫಾಲ್ಸ್ಗಳಿದೆ. ಆ್ಯಂಡ್ ಹಿಯರ್ ಐ ಥಿಂಕ್ ಯು ಕ್ಯಾನ್ ಸಿ ಫಾಲ್ಸ್. ಇಟ್ ವಿಲ್ ಫ್ಲೋ ಲೈಕ್ ದಿಸ್. ಅಲ್ಲೊಂದು ಫಾಲ್ಸ್ ಇದೆ. ಸೊ ದಿಸ್ ಇಸ್ ದ ಫಾಲ್ಸ್. ಆ್ಯಕ್ಚುಲಿ ಸಣ್ಣದು ಮಾಡಿದ್ರೆ ಹೀಗೆ ಕಾಣಿಸುತ್ತೆ.